ಲಾಕ್ಡೌನ್ ಅಲ್ಲಿ ಏನು ಮಾಡಿದ್ದೀರಾ ಮ್ಯಾಮ್? ಲಾಕ್ಡೌನಲ್ಲಿ ಮನೆಯಿಂದ ಕೆಲಸ ಮಾಡ್ತಿದ್ದೆ ನಾನು. ವರ್ಕ್ ಫ್ರಮ್ ಹೋಮ್ ಟ್ರೆಂಡ್ ಆಗಿದೆ ಈಗ. ಕುಕಿಂಗ್ ತುಂಬಾ ಜನ ಟ್ರೈ ಮಾಡಿದ್ದಾರೆ, ನೀವೇನಾದ್ರೂ ಹೊಸ ಡಿಶ್ ಟ್ರೈ ಮಾಡಿದ್ದೀರಾ? ಮಾಡ್ಬೇಕಿನ್ನು. ಈಗ ನೀವು ಕರ್ದ ಮೇಲೆ ಆಕ್ಚುಲಿ ಇಂಟ್ರೆಸ್ಟ್ ಬರ್ತಾ ಉಂಟು ನಾನು ಕುಕಿಂಗ್. ಮತ್ತೆ ಕರಿಬೇಕಾದ್ರೆ ನೀವು ಹೊಸ ಡಿಶ್ ಒಟ್ಟಿಗೆ ಡೆಫಿನೆಟ್ಲಿ ಇನೋವೇಟಿವ್ ಡಿಶ್. ಕರಾವಳಿ ಕಿಚನ್ ಅಲ್ಲಿ ನಾವು ಮ್ಯಾಂಗೋ ಸೀಸನ್, ಮಾವಿನ ಹಣ್ಣು ಸೀಸನ್ ಸ್ಪೆಷಲ್ ಮಾಡಲಿಕ್ಕೆ ನಮ್ಮೊಂದಿಗೆ ಶಾಂಭವಿ ಅವರಿದ್ದಾರೆ. ಸೊ ಅವ್ರ ಹತ್ರ ಕೇಳೋಣ ಅವರು ಎಲ್ಲಿಂದ ಬರ್ತಿದ್ದಾರೆ ಏನು ಅಂತ. ಸೊ ಶಾಂಭವಿ ಅವರೇ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ತೀರಾ? ನಾನು ಉಡುಪಿ ಅವಳೆ, ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಿದ್ದೇನೆ ಒಂದು ಉಡುಪಿ ಸಾಫ್ಟ್ವೇರ್ ಫರ್ಮ್ ಅಲ್ಲಿ. ಕರಾವಳಿ ಪೀಪಲ್ಗೋಸ್ಕರ ಒಂದು ಸ್ಪೆಷಲ್ ಮ್ಯಾಂಗ್ಲೋರಿಯನ್ ಮ್ಯಾಂಗೋ ಕರಿ ಮಾಡಲಿಕ್ಕೆ ರೆಡಿ ಆಗಿದ್ದೇನೆ. ಇದು ಟಿಪಿಕಲ್ GSP ಕೊಂಕಣಿ ಡಿಶ್, ಅಂಬೆ ಉಪ್ಕರಿ ಅಂತ ಹೇಳ್ತಾರೆ ಇದಕ್ಕೆ. ಸೊ ಈ ಡಿಶ್ ಎಲ್ಲಿಂದ ಕಲಿತು? ಈ ಡಿಶ್ ನನ್ನ ಅಮ್ಮನಿಂದ ಕಲ್ತದ್ದು. ಹಾಗೆ ಬರ್ತಾ ಇದೆ. ಹೌದು, ಕರೆಕ್ಟ್. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ? ಸೊ ಈಗ ಮೊದಲಿಗೆ ಏನು ಮಾಡೋದು? ಮೊದಲಿಗೆ ನಾವು ಮ್ಯಾಂಗೋಸ್ ತೊಗೊಂಡು ಪೀಲ್ ಆಫ್ ಮಾಡಿ ನೀರು ಹಾಕಿ ಗ್ರೇವಿ ಟೈಪ್ ಮಾಡಬೇಕು. ಬೇಗ ಕೂಡ ಮಾಡ್ಬೋದು? ಅಬ್ಸಲ್ಯೂಟ್ಲಿ 15 ನಿಮಿಷದಲ್ಲಿ ಆಗ್ತದೆ ಇದು ಡಿಶ್. ಸೊ ಸ್ವಲ್ಪ ನೀರು ಹಾಕಿ 1 ಕಪ್ ಸೊ ಜಸ್ಟ್ ಪಲ್ಪಿಗೆ ಗರಿಗೆ ಹೀಗೆ ಇದನ್ನು ತೆಗಿಬೇಕಾ? ಹೌದು, ಪೀಲ್ ತೆಗಿಬೇಕು. ಜಸ್ಟ್ ಸ್ಕ್ವೀಸ್ ಮಾಡಿ ಚೆನ್ನಾಗಿ. ಆ್ಯಡ್ ದ ಮ್ಯಾಂಗೋಸ್ ನಾವು. ಇದು ವಾಟರ್. ಸೊ ಇದರೊಟ್ಟಿಗೆ ನಾನು ಗ್ರೀನ್ ಚಿಲ್ಲೀಸ್ ಆ್ಯಡ್ ಮಾಡ್ತಿದ್ದೇನೆ. ಇಲ್ಲಿ ನಾನು 3 ಗ್ರೀನ್ ಚಿಲ್ಲೀಸ್ ತೊಗೊಂಡಿದ್ದೇನೆ. ಈಗ ನಾನು ಸಾಲ್ಟ್ ಆ್ಯಡ್ ಮಾಡ್ತಿದ್ದೇನೆ. ಸ್ವಲ್ಪ ಜಾಸ್ತಿ ಜಾಗರಿ ಆ್ಯಡ್ ಮಾಡಿದರೆ ಅದು ಒಳ್ಳೆ ಟೇಸ್ಟ್ ಕೊಡ್ತದೆ. ಬೆಲ್ಲ ಹಾಕಿದ್ದೇನೆ ನಾನು. ಬೆಲ್ಲ ಹಾಕಿಕ ಸೊ ನೈಸ್ಲಿ ಚಾಪ್ಡ್ ಕೊತ್ತಂಬರಿ ಸೊಪ್ಪು. ಈಗ ಒಗ್ಗರಣೆನಾ? ಹೌದು. ಇಷ್ಟು ಬೇಗ ಚೆನ್ನಾಗಿ ಕಾಣಿಸ್ತಾ ಇದೆ. ಮ್ಯಾಂಗೋ ಕಲರೇ ಅಷ್ಟು ಚೆನ್ನಾಗಿದೆ. ತಿನ್ನುವ ಅಂತ ಅನಿಸ್ತಿದೆ. ನಾನು ಟೇಸ್ಟ್ ಮಾಡಲಿಕ್ಕೆ ಮಾಡ್ಬೋದಾ? ನಿಮಗೆ ಸರ್ವ್ ಮಾಡ್ತೇನೆ ಪ್ಲೇಟಲ್ಲಿ. ನೋಡ್ಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಕಲರ್ ನೋಡುವಾಗಲೇ ಖುಷಿ ಆಗುತ್ತೆ. ತುಂಬ ರುಚಿಯಾಗಿದೆ. ಆ ಖಾರ, ಹುಳಿ, ಮಾವಿನ ಹಣ್ಣಿದ್ದು ಮತ್ತು ಬೆಲ್ಲದ ಸಿಹಿ ಎಲ್ಲ ಸೇರಿ ಅದು ಒಮ್ಮೆಲೆ ಉಂಟಲ್ಲ ಬಾಯಲ್ಲಿ ಇಷ್ಟು ಚೆನ್ನಾಗಿ ನನಗೆ ಅದ್ರದ್ದು ಸ್ವಾದ ಬರ್ತಿದೆ ಅಂದರೆ. ಸೊ ಮಾವಿನ ಹಣ್ಣದ್ದು ಸ್ವಲ್ಪ ತೆಗೆದು ನೋಡ್ತೇನೆ ಹೇಗಿದೆ ಅಂತ. ಮಾವಿನ ಹಣ್ಣು ಹೇಳೋದೇ ಬೇಡ, ಅದು ನ್ಯಾಚುರಲಿ ಅಷ್ಟು ಒಳ್ಳೆಯದಿದೆ. ಸೊ ಬಟ್
ಈ ಡಿಶ್ ಅಂತೂ ಟ್ರೆಡಿಷ್ನಲ್ ಕರಾವಳಿದೇ ಡಿಶ್ ಆಗಿ ಡೆಫಿನೆಟ್ಲಿ ಹೌದು. ತುಂಬ ಒಳ್ಳೆ ರೀತಿಯಿಂದ ಅದರದ್ದು ರುಚಿ ನನಗೆ ಸಿಗ್ತಾ ಇದೆ. ಸೊ ನೀವು ಇಲ್ಲಿ ಬಂದು ಇಷ್ಟು ಒಳ್ಳೆ ಡಿಶನ್ನು ನಮಗೆ ಕಲಿಸಿಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಬೇಸಿಗೆ ಕಾಲದ ಬಗ್ಗೆ ನಾನು ಪ್ರೀತಿಸುವ ಏಕೈಕ ವಿಷಯವೆಂದರೆ ಮಾವಿನ ಹಣ್ಣು. ಈ ಕೋಟ್ ಮೂಲಕ ನಮ್ಮ ಇಂದಿನ ಈ ಕರಾವಳಿ ಕಿಚನ್ ಎಪಿಸೋಡನ್ನು ಕೊನೆಗೊಳಿಸುತ್ತಿದ್ದೇನೆ. ಶೀಘ್ರದಲ್ಲೇ ಇನ್ನೊಂದು ಮೌತ್ ವಾಟರಿಂಗ್ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನು ಸಿಗುತ್ತೇನೆ.